ಬೆಂಗಳೂರಿಗೆ ಈ ಹಿಂದಿ ವಾಲಗಳು ಬರೋದು ತಪ್ಪು ಅಂತ ನಾವು ಹೇಳೋದಿಲ್ಲ. ತಮ್ಮ ಜೀವನದ ಆಧಾರಕ್ಕೆ ಅವರು ಇಲ್ಲಿಗೆ ಬರ್ತಾರೆ. ದುಡಿಬೇಕು, ಹಣ ಗಳಿಸಬೇಕು, ನೆಮ್ಮದಿಯಿಂದ ಜೀವನ ಮಾಡಬೇಕು. ಅದು ಬಿಟ್ಟು ಗಾಂಚಲಿ ಮಾಡಕೂಡದು. ಹಿಂದಿ ವಾಲಗಳ ಗಾಂಚಲಿ ಮಿತಿ ಮೀರ್ತಾ ಇದೆ. ಬೆಂಗಳೂರಲ್ಲಿ ಹಿಂದಿ ವಾಲಗಳ ಗಾಂಚಲಿ ಮಳೆ ನೀರು ಸಿಡಿದಿದ್ದಕ್ಕೆ ಬೆಂಗಳೂರಿಗರಿಗೆ ಉಗಿದ ಹಿಂದಿ ಲೇಡಿ. ಮಳೆ ನೀರು ಸಿಡಿದಿದ್ದಕ್ಕೆ ಈ ಹಿಂದಿ ಮುಸುಡಿಗೆ ರಸ್ತೆಯಲ್ಲಿ ಮಳೆ ನೀರು ಸಿಡಿಬಾರ್ದಂತೆ. ಎಲ್ಲಾದ್ರೂ ಮಂಗಳ ಗ್ರಹಕ್ಕೋ ಗುರುಗ್ರಹಕ್ಕೋ ಹೋಗೋ, ಇಲ್ಲಿಗೆ ಯಾಕೆ ಬರ್ತೀಯ? ನಡು ರಸ್ತೆಯಲ್ಲಿ ಕಾರು ಚಾಲಕ ನೀರು ಸಿಡಿಸಿದ್ದಕ್ಕೆ ಹಿಂದಿ ಲೇಡಿ ಬಾಯಿ ಬೊಂಬುಡ. ಒಡಿಶಾ ಮೂಲದ ನೇಹಾ ಬಿಸ್ವಾಲ್ ಗಾಂಚಲಿ ಮಾತು. ಕೋರಮಂಗಲದ PG 1ರಲ್ಲಿದ್ದಾಳೆ ನೇಹಾ ಬಿಸ್ವಾಲು. ರಸ್ತೆ ಮೇಲಿನ ನೀರು ಸಿಡಿಸಿದ್ದಕ್ಕೆ ಬಾಯಿಗೆ ಬಂದಂತೆ ಮಾತು. ಬೆಂಗಳೂರಿಗರಿಗೆ ಬುದ್ಧಿ ಇಲ್ಲ, ತಲೆಯಲ್ಲಿ ಲದ್ದಿ ಇದೆಯಂತೆ. ನಿನ್ನ ತಲೆಯಲ್ಲಿ ಇನ್ನೇನು ಸಗಣಿನ ಇರೋದು? ಬೆಂಗಳೂರಲ್ಲಿ ಇರೋರು ಅನಕ್ಷರಸ್ಥರಂತೆ. ಬೆಂಗಳೂರು ಕ್ಯಾಕ್ ಥೂ ಅಂತಾಳೆ. ಈಕೆ ಬೆನ್ನಿನ ಕೆಳಗೆ ಎಷ್ಟು ಕೊಬ್ಬಾಗಿದೆ, ಕೊಬ್ಬು ಹೆಚ್ಚಿದೆ ನೋಡಿ. ನಿಮ್ಮೂರಲ್ಲಿ ನಿಮಗೆ ಬದುಕೋ ಯೋಗ್ಯತೆ ಇಲ್ಲ, ಇಲ್ಲಿಗೆ ಬಂದು ಜೀವನ ಮಾಡ್ತೀರಿ, ಅದು ತಪ್ಪು ಅಂತ ನಾವು ಹೇಳಲ್ಲ. ನಮಗೊಂದು ವ್ಯಾಪ್ತಿ ಇದೆ, ಆ ವ್ಯಾಪ್ತಿ ಮೀರಿ ಪದಪ್ರಯೋಗಗಳು ಬರದಲೇ ಇದ್ದ ಹಾಗೆ ಜಾಗೃತಿ ಮಾಡ್ತಾ ಇದ್ದೀನಿ. ಕಿರಿಕ್ ತೆಗೆಯೋ ನಾರ್ತಿಗಳೇ, ಥೂ ನಿಮ್ಮ ಜನ್ಮಕ್ಕಿಷ್ಟು. ಮನ ಮರ್ಯಾದೆ ಬೇಡವಾ? ನಿಮ್ಮ ಹೊಟ್ಟೆ ತುಂಬಿಸೋಕೆ ಬೆಂಗಳೂರು ಬೇಕು. ಯೋಗ್ಯತೆ ಇಲ್ಲದ ನಿಮಗೆ ಜಾಗ ಕೊಟ್ಟಿದ್ದು ಬೆಂಗಳೂರು. ನಿಮ್ಮ ಗಾಂಚಲಿಗೆ ಬೆಂಗಳೂರನ್ನ ಬೈತೀರಾ? ಅರ್ಧ ಬಟ್ಟೆ ತೊಟ್ಟು ಶಿವಾಜಿನಗರದ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಬಿಸಿಲಿಗೆ ಕೊಡೆ ಹಿಡ್ಕೊಂಡು ತಿರುಗಾಡ ನಿಮ್ಗಳಿಗೆ ಇಷ್ಟಿರ್ಬೇಕಾದ್ರೆ ನೋಡಿ, ಅಲ್ಲಿ ಹಂಗೆ ಇದೆ ಅದು ಮೂತಿ. ಚೆನ್ನಾಗಿ ಮೇಕಪ್ ಮಾಡಿರ್ತಾಳೆ, ತೊಳೆದ್ರೆ ಅರ್ಧ kg ಮೇಕಪ್ ಕೆಳಗೆ ಜಾರುತ್ತೆ. ಈಕೆಗೆ ನೀರೆರ್ಚಿದೆಯಂತೆ ರಸ್ತೆಯಲ್ಲಿ ಗಾಡಿ ಹೋಗ್ತಿರ್ಬೇಕಾದ್ರೆ. ಆ ಡ್ರೈವರಿಗೆ ಬೈ, ನಿನಗೇನ ತೆವಲಿದ್ರೆ. ಬೆಂಗಳೂರಿಗೆ ಯಾಕೆ ಬೈತೀಯ? ಬೆಂಗಳೂರಿಗರಿಗೆ ಯಾಕೆ ಬೈತೀಯ? ಬೆಂಗಳೂರಿನ ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ನಿನಗೇನು ಗೊತ್ತು? ಇರೋ ಬರೋ ಜಾಗಗಳನ್ನೆಲ್ಲ ನಿಮಗೆ ಮೀಸಲಿಟ್ಟು ನಾವಂತರಹದು ವಲಸಿಗರ ತರ ಬದುಕ್ತಾ ಇದ್ದೀವಿ. ಇಲ್ಲಿ ಎಲ್ಲಾ ಜಾಗಗಳಲ್ಲೂ ಕೂಡ ಹಿಂದಿ ವಾಲಗಳು ಆವರಿಸಿಕೊಂಡಿದ್ದಾರೆ. ಆಕೆ ಮಾತನಾಡೋದನ್ನು ಒಂದ್ಸತಿ ಗಮನಿಸಿ. ನೀವು ಬೆಂಗಳೂರಿಗರನ್ನ ಬೈಯುವ ಪರಿಯನ್ನ ಒಂದ್ಸತಿ ಗಮನಿಸಿ. बैंगलोर में ना लोगों को एजुकेशन तो मिल गया, लेकिन समझ दिमाग में घुसा भरा है. इतने लोग हैं ना दुनिया में, इतने लोग हैं. इधर इतना बारिश गिर रहा है, इतना बारिश गिर रहा है, इतना बड़े ಬೆಂಗಳೂರಿನಲ್ಲಿ ಬೆಂಗಳೂರಿಗರಿಗೆ ವಿದ್ಯಾಭ್ಯಾಸ ಇಲ್ವಂತೆ. ಬೆಂಗಳೂರಿನ ಸಂಸ್ಕಾರ ಗೊತ್ತಾ ನಿನಗೆ? ಬೆಂಗಳೂರಿನ ಇತಿಹಾಸ ಗೊತ್ತಿದೆಯೇನು? ಬೆಂಗಳೂರಿನ ಇತಿಹಾಸದ ಗಂಧ ಗಾಳಿ ಗೊತ್ತಿಲ್ಲದೆ, ಬೆಂಗಳೂರಿನ ಸಹೃದಯದ ಬಗ್ಗೆ ಜ್ಞಾನ ಇಲ್ಲದಲೇ ಇರೋಳು ಹಿಂಗೆ ಕರಿತೀವಿ ನಾವು. ಈ ಏಕವಚನಕ್ಕೆ ಎಷ್ಟು ವಿಮರ್ಶೆಗಳು ಎದುರಾದ್ರೂ ತೊಂದರೆ ಇಲ್ಲ. ಈ ನಿನಗೇನಾದ್ರೂ ನೀರೇರ್ಚಿದ ಡ್ರೈವರ್ಗಳಿಗೆ ಬೇಕಾದ್ರೂ ಬೈ ನೀನು. ಆ ಡ್ರೈವರ್ ಏನು ತಪ್ಪು ಮಾಡಿದಾನೋ ಅವನಿಗೆ. ಬೆಂಗಳೂರಿಗರನ್ನೇ ಆಕೆ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ಎಷ್ಟು ಗಾಂಚಲಿ ಬೇಡ? ನಿಮ್ಮನ್ನು ಬಿಟ್ಟಿರೋದೇ ದೊಡ್ಡ ಅಪರಾಧ. ಬೆಂಗಳೂರಲ್ಲಿ ನಡೀತಿರ್ತಕ್ಕಂಥ ಅಷ್ಟು ಕ್ರೈಮ್ ಘಟನೆಗಳಲ್ಲಿ ಹಿಂದಿ ವಾಲಗಳದ್ದೇ ಪಾತ್ರ ಹೆಚ್ಚು. ಬೆಂಗಳೂರಿನಲ್ಲಿ ನಡೆಯುವಂತಹ ಕಳ್ಳತನ, ದರೋಡೆ, ರಾಬ್ರಿ, ಕೊಲೆ, ಸುಲಿಗೆ ಎಲ್ಲದರಲ್ಲೂ ಈ ಹಿಂದಿ ವಾಲಗಳಿದ್ದಾರೆ. ಬೆಂಗಳೂರಿನ ಅಪರಾಧ ಜಗತ್ತಿಗೆ ಮಾರಕರಾಗಿರ್ತಕ್ಕಂತಹ ನಿಮಗಳನ್ನ ಇಟ್ಕೊಂಡಿರೋದೇ ದೊಡ್ಡ ಅಪರಾಧ. ನಮ್ಮ ಕಾರ್ಮಿಕ ಸಚಿವರು ಎಷ್ಟು ಸತಿ ಬಡ್ಕೊಂಡ್ವಿ ನಾವು. ಇಲ್ಲಿಗೆ ಬರುವವರ ಹಿನ್ನೆಲೆಯನ್ನು ಕೆದಕಿ ಅವರು ಹೇಳಬಾರ್ದು. ವೇಶ್ಯಾವಾಟಿಕೆಯಲ್ಲೂ ಕೂಡ ಹಿಂದಿ ವಾಲಗಳ ಪಾತ್ರಗಳು ಹೆಚ್ಚಿದ್ದಾವೆ. ಸ್ವಯಂ ಪ್ರೇರಿತವಾಗಿ ಬಂದು ಅಲ್ಲಿ ಜಾಯ್ನ್ ಆಗುವವರೇ ಹೆಚ್ಚು. ಸೊ ಹಿಂಗೆಲ್ಲ ಇದ್ದಾಗ ನಿಮ್ಮ ತಟ್ಟೆಯಲ್ಲಿ ಹೆಗಡ ಬಿದ್ದಿದೆ, ಅದನ್ನೇ ಎತ್ತು ಸೈಡಿಗೆ ಹಾಕೋದು ಬಿಟ್ಟು ಆಟೆ ಹುಳದ ಬಗ್ಗೆ ಮಾತಾಡ್ತೀರೇನು? ಬಿಸಿಲಲ್ಲಿ ಕೊಡೆ ಹಿಡ್ಕೊಂಡು ಶೋಕಿ ಮಾಡೋ ನಿಮ್ಗಳಿಗೆ ಎಷ್ಟು ದಿಮಾಕಿರಬೇಕಾದ್ರೆ, ಬೆಂಗಳೂರಿನ ಮಣ್ಣಲ್ಲೇ ಹೊರಳಾಡಿ ಬದುಕಿ ಬಾಳಿರ್ತಕ್ಕಂತಹ ಬೆಂಗಳೂರಿಗರಿಗೆ ಇನ್ನೆಷ್ಟು ಇರಬೇಡ? ನಿಮ್ಮಲ್ಲಿ ಬಂದು ಇಷ್ಟು ಮಾತಾಡಿದ್ದಿದ್ರು ಕೂಡ ಎತ್ತಾಕೊಂಡು ಹೋಗಿರೋರು ಅಲ್ಲಿನ ಜನ ಎಲ್ಲೆಲ್ಲಿಗೆ ಹೊಡೆದಿದ್ದಾರೆ ಅನ್ನೋದು ಮನೆಗೆ ಹೋಗ್ಬಿಟ್ಟು ಪ್ಯಾಂಟ್ ಬಿಚ್ಚಿ ನೋಡ್ಕೋಬೇಕಾಗಿತ್ತು ನಾವು. ಆ ಪರಿಸ್ಥಿತಿ ತಂದಿರೋರು ನೀವುಗಳು. ಆದರೆ ಬೆಂಗಳೂರು ವಿಶಾಲ ಹೃದಯದವರಾಗಿರೋ ಕಾರಣ
ನಿಮ್ಮನ್ನು ಈಗಲೂ ಹಂಗೆ ಬಿಟ್ಟಿದ್ದಾರೆ. ಅದರರ್ಥ ಕಾನೂನನ್ನು ಮೀರಬಾರ್ದು ಅನ್ನುವ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ಸೊ ಈ ನಾರ್ತಿಗಳ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ನಮ್ಮ ಭಾಷೆಯ ಮೇಲೆ ವಿರೋಧತೆಯನ್ನು ವ್ಯಕ್ತಪಡಿಸಿದ್ರು, ಸಹಿಸ್ಕೊಂಡ್ವಿ. ತನ್ನ ಡಿಜಿಟಲ್ ಸ್ಕ್ರೀನ್ನಲ್ಲಿ ಕನ್ನಡಿಗರನ್ನ ಚೂತ್ಯ ಅಂತ ಕರೆದ್ರು ಈ ಮಂಗಗಳು, ಅದನ್ನು ನಾವು ಸಹಿಸ್ಕೊಂಡ್ವಿ. ಕನ್ನಡದ ನಾಮಫಲಕಕ್ಕೆ ಉಗಿದು ಓಡುವಂತಹ ಒಬ್ಬ ಹಿಂದಿವಾಲನ ವಿಡಿಯೋ ವೈರಲ್ ಆಯಿತು, ಅದನ್ನು ಸಹಿಸ್ಕೊಂಡ್ವಿ. ಆದರೆ ಈಗ ಹಾಡ ಹಗಲೇ ಮಠ ಮಧ್ಯಾಹ್ನ ಇಡೀ ಕನ್ನಡಿಗರಿಗೆ ಅವಮಾನ ಮಾಡುವಂಥ ಈ ಹೆಣ್ಣು ಮಗಳಿಗೆ ನಮ್ಮ ಕಾನೂನು ತಕ್ಕ ಪಾಠ ಕಲಿಸ್ಬೇಕು. ಇಲ್ಲದಿದ್ದರೆ ಇಂತಹ ಹೆಣ್ಣು ಮಕ್ಕಳಿಗೆ ಅಥವಾ ಹಿಂದಿವಾಲಗಳಿಗೆ ಈ ವಿಡಿಯೋಗಳು ಪ್ರಚೋದನೆ ಆಗಬಹುದು. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.